ದಕ್ಷಿಣ ಗರ್ವದಿಂದ, ನಾನು ಪ್ರಜಾಪತಿಯಾಗಿದ್ದೇನೆ. ಈ ಮಹಾಯಜ್ಞವನ್ನು ನಡೆಸಲು ಎಲ್ಲ ದೇವತೆಗಳನ್ನು ಕರೆಯುತ್ತೇನೆ. ಆದರೆ ಶಿವನಿಗೆ ಸ್ಥಾನವಿಲ್ಲ. ಯಜ್ಞ ಸಿದ್ಧತೆ, ದೇವತೆಗಳ ಆಗಮನ. ಸತೀದೇವಿ ಕಣ್ಣೀರಿನಿಂದ, ನನ್ನ ಪತಿಗೆ ಅವಮಾನ, ನಾನು ಹೇಗೆ ಶಾಂತವಾಗಿ ಕುಳಿತುಕೊಳ್ಳಲಿ? ಈ ಯಜ್ಞದಲ್ಲಿ ನನಗೆ ಸ್ಥಾನವಿಲ್ಲದಿದ್ದರೆ ನಾನು ಬದುಕಲಾರೆ. ಶಿವ ಉಗ್ರವಾಗಿ, ಸತಿಯ ಅವಮಾನವನ್ನು ಹೇಗೆ ಸಹಿಸಲಿ? ಧರ್ಮವನ್ನು ಧ್ವಂಸ ಮಾಡಿದ ಈ ಯಜ್ಞ ನಾಶವಾಗಲಿ. ಜಟೆಯಿಂದ ಕೇಶ ಕೀಳಿ ಬಿಸಾಡುತ್ತಾರೆ. ಬೆಂಕಿಯ ಹೊಳೆ, ಶಕ್ತಿನಾದ. ವೀರಭದ್ರ ಸ್ವಾಮಿ ಪ್ರತ್ಯಕ್ಷ. ಓಂ ಮಹಾದೇವ, ನಿಮ್ಮ ಆದೇಶವೇ ನನ್ನ ಕರ್ತವ್ಯ. ವೀರಭದ್ರನು ಗಣಗಳೊಂದಿಗೆ ಪ್ರವೇಶ. ವೀರಭದ್ರ ಗರ್ಜನೆಯಿಂದ, ಅಹಂಕಾರಿ ದಕ್ಷಿಣ, ಇಗೋ ನಿನ್ನ ಯಜ್ಞದ ಅಂತ್ಯ. ಯುದ್ಧದ ನೃತ್ಯ, ಆಯುಧ ಪ್ರದರ್ಶನ, ಯಜ್ಞವೇದಿ ಧ್ವಂಸ, ದೇವತೆಗಳು ಓಡಾಟ. ವೀರಭದ್ರ ಕತ್ತಿ ಎತ್ತಿ, ನಿನ್ನ ಅಹಂಕಾರಕ್ಕೆ ಇದು ಫಲ. ದಕ್ಷಿಣನ ತಲೆಯನ್ನು ಕತ್ತರಿಸುತ್ತಾರೆ. ಬ್ರಹ್ಮ ಮತ್ತು ವಿಷ್ಣು, ಓ ಮಹಾದೇವ, ದಕ್ಷಿಣನು ತಪ್ಪು ಮಾಡಿದನು, ಆದರೆ ಕ್ಷಮಿಸು, ಅವನಿಗೆ ಪುನರ್ಜೀವನ ನೀಡು. ಶಿವ ಶಾಂತವಾಗಿ, ಸರಿ, ಧರ್ಮಪಾಠ ಕಲಿತವನಾಗಿ ಬದುಕಲಿ. ಮೇಕೆಯ ತಲೆ ದಕ್ಷಿಣನಿಗೆ ಜೋಡಿಸಲಾಗುತ್ತದೆ. ಶಿವ, ಅಹಂಕಾರ ನಾಶಕ್ಕೆ ದಾರಿ, ಭಕ್ತಿಯೇ ಶಾಶ್ವತ ಶಕ್ತಿ.